ಮೈಸೂರು ಗ್ರಾಮಾಂತರ ಜಿಲ್ಲಾಧ್ಯಕ್ಷ. ಇವತ್ತು ಕೆಆರ್ಎಸ್ ಪಕ್ಷದ ಕೆಆರ್ ನಗರ ತಾಲೂಕು ಘಟಕ ರಚನೆಯನ್ನ ಮಾಡಿದ್ದೇವೆ. ಈ ರಚನೆಯ ಸಂಬಂಧ ನನ್ನ ಬಲಭಾಗದಲ್ಲಿರುವಂಥವರು ಮೈಸೂರು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಹರೀಶ್ ಅವರು ಕೂಡ ನನ್ನ ಜೊತೆ ಇದ್ದಾರೆ. ಹಾಗೆ ಇವತ್ತು ಏನು ನೂತನವಾಗಿ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಿದ್ದೀವಿ, ಇಲ್ಲಿನ ಕೆಆರ್ ನಗರ ತಾಲೂಕು ಅಧ್ಯಕ್ಷರಾಗಿ ನಾವು ಮಂಜುಳರವರನ್ನ ಆಯ್ಕೆ ಮಾಡಿದ್ದೇವೆ. ಅವರಿಗೆ ಕೆಆರ್ಎಸ್ ಪಕ್ಷದ ಮೈಸೂರು ಜಿಲ್ಲಾ ಸಮಿತಿಯ ಪರವಾಗಿ ಅಭಿನಂದನೆಗಳು. ಹಾಗೆ ಕೆಆರ್ ನಗರ ತಾಲೂಕು ಉಪಾಧ್ಯಕ್ಷರಾಗಿ ಗಣೇಶ್ ಅವರನ್ನ ಆಯ್ಕೆ ಮಾಡಿದ್ದೇವೆ. ಅವರು ಕೂಡ ಮೈಸೂರು ಜಿಲ್ಲಾ ಸಮಿತಿಯ ಪರವಾಗಿ ಅಭಿನಂದನೆಗಳು. ಹಾಗೆ ಕೆಆರ್ ನಗರ ತಾಲೂಕು ಪ್ರಧಾನ ಕಾರ್ಯದರ್ಶಿಯಾಗಿ ನಾಗಣ್ಣ ಅವರನ್ನ ಆಯ್ಕೆ ಮಾಡಿದ್ದೇವೆ. ಅವರು ಕೂಡ ಮೈಸೂರು ಜಿಲ್ಲಾ ಸಮಿತಿಯ ಪರವಾಗಿ ಅಭಿನಂದನೆಗಳು. ಹಾಗೆ ಕೆಆರ್ ನಗರ ತಾಲೂಕು ಕಾರ್ಯದರ್ಶಿಯಾಗಿ ವಿನೋದ್ ರವರನ್ನ ಆಯ್ಕೆ ಮಾಡಿದ್ದೇವೆ. ಅವರು ಕೂಡ ಮೈಸೂರು ಜಿಲ್ಲಾ ಸಮಿತಿಯ ಪರವಾಗಿ ಅಭಿನಂದನೆಗಳು. ಹಾಗೆ ಮತ್ತೋರ್ವರು ಕೆಆರ್ ನಗರ ತಾಲೂಕು ಕಾರ್ಯದರ್ಶಿಯಾದಂತಹ ಲಕ್ಷ್ಮೀ ಕೆಬಿ, ಇವರು ಕೂಡ ಮೈಸೂರು ಜಿಲ್ಲಾ ಸಮಿತಿಯ ಪರವಾಗಿ ಅಭಿನಂದನೆಗಳು. ಹಾಗೆ ಮತ್ತೋರ್ವರಾದ ಕೆಆರ್ ನಗರ ತಾಲೂಕು ಕಾರ್ಯದರ್ಶಿಯಾದ ವೀಣಾರವರು ಕೂಡ ಕೆಆರ್ಎಸ್ ಪಕ್ಷ ಮೈಸೂರು ಜಿಲ್ಲಾ ಸಮಿತಿಯ ಪರವಾಗಿ ಅಭಿನಂದನೆಗಳು. ಹಾಗೆ ಮತ್ತೋರ್ವರಾದ ಕೆಆರ್ ನಗರ ತಾಲೂಕು ಕಾರ್ಯದರ್ಶಿಯಾದಂತಹ ಮಹೇಶ್ವರವರು ಕೂಡ ಅಭಿನಂದನೆಗಳು. ನೂತನವಾಗಿ ಆಯ್ಕೆಯಾಗಿರುವಂತಹ ಕೆಆರ್ ನಗರ ತಾಲೂಕು ಎಲ್ಲ ಪದಾಧಿಕಾರಿಗಳು ಕೂಡ ಮತ್ತೊಮ್ಮೆ ಅಭಿನಂದನೆಗಳನ್ನ ಸಲ್ಲಿಸ್ತಾ, ಏನು ಕೆಆರ್ ನಗರ ತಾಲೂಕು ರಚನೆಯಾಗಿದೆ, ಈ ತಾಲೂಕಿನಾದ್ಯಂತ ಏನು ಅಕ್ರಮಗಳು ಅನ್ಯಾಯಗಳು ಏನು ನಡೀತದೋ ಅದನ್ನ ಖಂಡಿಸಲಿಕ್ಕೆ ನಮ್ಮ ಕೆಆರ್ಎಸ್ ಪಕ್ಷದ ಸೈನಿಕರು ನಿರಂತರವಾಗಿ ಕೆಆರ್ ನಗರದಾದ್ಯಂತ ಪಕ್ಷವನ್ನ ಸಂಘಟನೆ ಮಾಡಿ, ಪಕ್ಷವನ್ನ ಬೆಳೆಸಿ, ಪಕ್ಷವನ್ನ ಕಟ್ಟುವಂತ ಕೆಲಸವನ್ನ ಮಾಡ್ತಾರೆ. ಹಾಗಾಗಿ ನಿಮ್ಮ ತಾಲೂಕಿನಾದ್ಯಂತ ಏನೇ ಸಮಸ್ಯೆಗಳಿದ್ದರೂ ಕೂಡ ಕೆಆರ್ಎಸ್ ಪಕ್ಷದ ಕೆಆರ್ ನಗರ ತಾಲೂಕು ಪದಾಧಿಕಾರಿಗಳಿದ್ದಾರೆ. ಆ ಪದಾಧಿಕಾರಿಗಳನ್ನ ನಿಮ್ಮ ತಾಲೂಕಿನಲ್ಲಿ ಏನೇ ಸಮಸ್ಯೆಗಳಾದರೂ ಕೂಡ ಅವ್ರನ್ನ ಭೇಟಿ ಮಾಡಿ ಅವರು ನಿಮಗೆ ಸ್ಪಂದಿಸುವಂತ ಕೆಲಸವನ್ನ ನಮ್ಮ ಕೆಆರ್ಎಸ್ ಪಕ್ಷದ ಪದಾಧಿಕಾರಿಗಳು ಮಾಡ್ತಾರೆ. ಹಾಗಾಗಿ ಎಲ್ಲರಿಗೂ ಮತ್ತೊಮ್ಮೆ ಅಭಿನಂದನೆಗಳು ಸಲ್ಲಿಸುತ್ತಾ, ನೂತನವಾಗಿ ಆಯ್ಕೆಯಾಗಿರುವಂತಹ ಮಂಜುಳರವರು ಈ ಒಂದೆರಡು ಮಾತಾಡಿ. ಸಪೋರ್ಟ್ ಆಗಿ ನಿಂತ್ಕೊಂಡು ಅವರಿಗೆ ಏನೇ ಒಂದು ತೊಂದರೆಗಳಿರ್ಬೋದು, ಅನ್ಯಾಯಗಳಾಗ್ಬೋದು, ಏನೇ ಒಂದು ನೀವು ಸ್ಪಂದಿಸಿ ಮುಂದೆ ತಗೊಂಡು ಬನ್ನಿ ನಮ್ಮ ಕೆಆರ್ಎಸ್ ಪಕ್ಷವನ್ನು ಅಂತ ಕೇಳ್ತಾ, ಕೆಆರ್ಎಸ್ ಪಕ್ಷಕ್ಕೆ ಜೈ, ಕೆಆರ್ಎಸ್ ಪಕ್ಷಕ್ಕೆ ರವಿಕೃಷ್ಣ ರೆಡ್ಡಿ ಅವರಿಗೆ, ಕೆಆರ್ಎಸ್ ಪಕ್ಷದ ಸೈನಿಕರಿಗೆ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ.